हाई हलो नमस्ते वेलकम बैक टू माय यूट्यूब चैनल सी टी 2022 विद्यार्थी नम चल के स्वागत यह वीडियो अग्रिकल्चर कटाफ बे महिति को नानू ना डिस्क्रिप्शन टेलीग्राम चानल पी डी एफ अपलोडी होगी नो अगर अग्रिकल्चर वेटरनरी मत फार्म सैंस कॉर्स बेल कटाफ कर्स्ट रौंड सेकेंड रौंड मत सेकेंड एक्सटेंडेड रौंड कटाफ कपलोडी अल अग्रिकल्चर प्राक्टिकल मत मामूल अग्रिकल्चर प्राक्टिकल आगेबूबा मत मामूल अग्रिकल्चर रैंकिंग एरू कूड़ा अपलोडी नोड़बू नहीं अग्रिकल्चर मत फार्म सैंस कॉर्स कटाफ यह वीडियो नमेंगे मैक्सिमम इशिद्रे नमेंगे आराम सीट सिगबू आ रीत कटाफ बे कहते विद्यार्थी नुन इश्ट रैंकिंग अंत इन नान सेकेंड एक्सटेंडेड रौंड अथवा लास्ट रौंड लास्ट रौंड कटाफ बे महिता कोई याकंद्रे मैक्सिमम आगे मार्क्स मार्क्स नमेंगे आराम फस्ट रौंड अथवा सेकेंड रौंड अथवा थर्ड रौंड रौंडल वो रौंडल आराम अग्रिकल्चर सीट पड़कोबा इत मैक्सिमम रैंक आगे कारण इन नोक स्वयं नमेंगे ईडिया बरत लिस्ट में अथवा ऐडिया बरत अंत तल्सको फॉर एग्जांपल डेयरी साइंस कॉलेज बेंगलुरु नोड़ी इद्रद नोड़े एस सी रूरल के 23,058 अदे रीति जनरल मेरीट के 12,551 थ्री ए थ्री बी टू ए 18,563 टू बी वे 19,703 अदे रीति टू ए जी और 13,616 कैटगरी 15,076 यह रीति रैंकिंग वेरी आते ना नमेंगे अग्रिकल्चर बैंक कहते हैं मत जी के विके अग्रिकल्चर कॉलेज बैंक नहीं साकु विद्यार्थी कहते हैं जी के विके आगत बंदू सेकेंड एक्सटेंडेड रौंड कटाफ आगे निम्हे नोड़े एस सी रूरल के 27,002 नोड़ एस सी कैटगरी 27,002 बरबू एस सी कैटगरी एस सी एस्टी कैटगरी के अब रूरल कारण 27,000 एस सी जनरल के 21,530 21,000 कूड़ा एस सी स्टूडेंट्स एक्सपेक्ट मोबाइल 21,530 है तो ये 21 कटाफ आलमोस्ट इक्वल आगे मत जनरल मेरीट कहते जनरल मेरीट अरे 2A 2B 3A 3B एस सी एस टी एलू कूड़ा जनरल मेरीट सेरती जनरल मेरीट के नोड़े 15,762 इन जनरल मेरीट इंक्लूडिंग कन्नड मीडियम 18,884 ओनली जनरल मेरीट 15,343 स्नेहितर गैप नान सेकेंड एक्सटेंडेड रौंड अंत फाइनल रौंड के रैंकिंग आस बस आराम ट्रई मोबाइल 200% नानक वर्ष कूड़ा वेरी आगे बट नहीं ट्रई मोबाइल वो मैंडली सिगबूद नंबू कटाफ कल वर्ष कटाफ नोड़ी ननू कम मैंडली क्लारीफाई मैं ना थ्री बी विद्यार्थी कहते कूड़ा नमेंगे एस्टिब कटाफ मत 15,424 15,424 है फाइनल रौंड कटाफ निम्दू कूड़ा 15,000 नहीं थ्री बी कैटगरी आराम अग्रिकल्चर सीटन एक्सपेक्ट मोदी थ्री एवर कूड़ा 16,066 थ्री एवर 16,066 नोड़बू अदे रीति टू बी जनरल टू बी और 20,998 है 20,998 अदे रीति टू एवर वो टू ए जनरल बंदू 17,000 है टू ए कन्नड मीडियम बंदू 23,563 है कैटगरी वन 22,044 है यह रीति नहीं एक्सपेक्ट मोबाइल रौंड सीटन इतना फैनल रौंड आगे कारण नमेंगे ईडिया बरत रैंकिंग नानून आराम कल एक्सपेक्ट मोबाइल अंत वो ईडिया ನಂತರ ಜಿಕೆ ವಿಕೆ ಬಗ್ಗೆ ನಾನು ತಿಳಿಸ್ಕೊಟ್ಟೆ ನಂತರ ಕಾಲೇಜ್ ಆಫ್ ಅಗ್ರಿಕಲ್ಚರ್ ಧಾರವಾಡ ನೋಡೋದಾದರೆ ಇಲ್ಲಿ ಎಸ್ ಸಿ ಎಸ್ಟಿಗಳಿಗೆ ಎಸ್ ಸಿ ರೂರಲ್ ಅವರಿಗೆ 27,000 ಇದೆ ಎಸ್ ಟಿ ಜನರಲ್ ಅವರಿಗೆ 21,000 ಇದೆ ಅದೇ ರೀತಿ ಅರೌಂಡ್ 20,000 ಮೇಲೆ ಇದೆ ಫೈನಲ್ ರೌಂಡ್ ಎಸ್ ಸಿ ಎಸ್ಟಿಗಳಿಗೆ ಅರೌಂಡ್ 20,000 ಮೇಲೆ ಇದೆ 25,000 ಒಳಗಿದೆ ಇನ್ನು ಒಂದೊಂದು ಟೈಮ್ ರೂರಲ್ ಕನ್ನಡ ಮೀಡಿಯಂ ಇದ್ರೆ 27,000 ಆ ರೀತಿ ವೇರಿ ಆಗ್ಬೋದು ಒಟ್ಟಾರೆ ಎಸ್ ಸಿ ಎಸ್ಟಿ ವಿದ್ಯಾರ್ಥಿಗಳು ನಿಮ್ಮದು ರ್ಯಾಂಕಿಂಗು 30,000 ಒಳಗಿದ್ರು ಕೂಡ ನೀವು ಆರಾಮಾಗಿ ಟ್ರೈ ಮಾಡೋದು ಅಂತ ನಿಮ್ಮ ಮೈಂಡಲ್ಲಿ ಇರೋದಂತಕೊತೀನಿ ನೀವು ಟ್ರೈ ಮಾಡಿ ಟ್ರೈ ಮಾಡಿದ್ರೆ ಏನು ತಪ್ಪೇನಿಲ್ಲ ಅಥವಾ ಆಪ್ಷನ್ ಎಂಟ್ರಿ ಮಾಡಿದ್ರೆ ತಪ್ಪೇನೂ ಇಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಂತರ ಯಾವ ಕಾಲೇಜು ಧಾರವಾಡ ಬಂದಿದ್ದಲ್ಲ ಓಕೆ ಸಾರಿ ಧಾರವಾಡ ಬಂದೆ ಅಲ್ಲಿ ನೋಡೋದಾದರೆ ಜನರಲ್ ಮೆರಿಟ್ ಬಂದುಬಿಟ್ಟು 15,000 ಇದೆ 15,602 ಇದೆ ಜನರಲ್ ಮೆರಿಟ್ ಜನರಲ್ ಮೆರಿಟ್ ಇನ್ ಕನ್ನಡ ಮೀಡಿಯಂ ಜನರಲ್ ಮೆರಿಟ್ ಅದೇ ಕನ್ನಡ ಮೀಡಿಯಂ ಇದ್ದರೆ 23,324 ಇದೆ ಜನರಲ್ ಮೆರಿಟ್ ರೂರಲ್ ಬಂದುಬಿಟ್ಟು 20,000 ಇದೆ ಈ ರೀತಿ ಜನರಲ್ ಮೆರಿಟಲ್ಲಿ ಇರೋರು ಕೂಡ ಅರೌಂಡ್ 20,000ವರೆಗೂ ಎಕ್ಸ್ಪೆಕ್ಟ್ ಮಾಡ್ಬೋದು ಅದೇ ರೂರಲ್ ಕನ್ನಡ ಮೀಡಿಯಂ ಇದ್ದು ಕೂಡ ನಮ್ಮದು ಜನರಲ್ ಮೆರಿಟ್ ಆಗಿರುತ್ತದೆ ಅವರು ಕೂಡ 22,000-23,000 ಎಕ್ಸ್ಪೆಕ್ಟ್ ಮಾಡ್ಬೋದು ಈ ವರ್ಷ ಕೂಡ ಸೀಟ್ ಮೇಲೆ ಡಿಪೆಂಡ್ ಆಗುತ್ತೆ ನಂತರ 3B ರೂರಲ್ ವಿದ್ಯಾರ್ಥಿಗಳಿಗೆ 21,380 21,380 ಇದೆ 3B ಜನರಲ್ ಕ್ಯಾಟಗರಿಗೆ 15,761 ಇದೆ ಈ ರೀತಿ ರೂರಲ್ ಕನ್ನಡ ಮೀಡಿಯಂ ಇದ್ದರೆ ಕೂಡ ನೀವು ಅರೌಂಡ್ 20,000ವರೆಗೂ ಎಕ್ಸ್ಪೆಕ್ಟ್ ಮಾಡ್ಬೋದು 3B ಕ್ಯಾಟಗರಿಗಳು ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಇದರಲ್ಲಿ ನಿಮಗೆ ಲೈವ್ ಆಗಿ ಗೊತ್ತಾಗ್ತದೆ ಅದೇ ರೀತಿ ನೋಡೋದ್ರೆ ನೀವು ಧಾರವಾಡ ಅಗ್ರಿಕಲ್ಚರ್ ಕಾಲೇಜಲ್ಲಿ 3A ಜನರಲ್ ಬಂದುಬಿಟ್ಟು 19,995 2B ಜನರಲ್ ಬಂದುಬಿಟ್ಟು 23,163 ಟೂ ಎ ರೂರಲ್ ಬಂದುಬಿಟ್ಟು 22,215 ಟೂ ಎ ಜನರಲ್ 20,172 ಕ್ಯಾಟಗರಿ 1 21,720 ಇದು ಮ್ಯಾಕ್ಸಿಮಮ್ ಕಟ್ ಆಫ್ ಈ ರೀತಿ ಇರುತ್ತೆ ನೀವು ಈ ರೀತಿ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ನಂತರ ಧಾರವಾಡ ಬಗ್ಗೆ ನಾನು ಆಲ್ರೆಡಿ ಹೇಳಿದೆ
ನಂತರ ಜಿ ಕೆ ವಿ ಕೆ ಅದ್ರ ಬಗ್ಗೆ ನಾನು ಕೂಡ ತಿಳಿಸಿದೆ. ಕಾಲೇಜ್ ಆಫ್ ಅಗ್ರಿಕಲ್ಚರ್ ಜಿ ಕೆ ವಿ ಕೆ ಕ್ಯಾಂಪಸ್ ಬೆಂಗಳೂರು, ಇದ್ರ ಬಗ್ಗೆ ಕೂಡ ನಾನು ತಿಳಿಸಿದ್ದೆ. ಇಲ್ಲಿ ನೋಡಿದ್ರೆ ಜಿ ಕೆ ವಿ ಕೆ ಕ್ಯಾಂಪಸಲ್ಲಿ ನೋಡಿದ್ರೆ ಬಿ ಎಸ್ ಸಿ ಅಗ್ರಿಕಲ್ಚರ್ ಇದು ಮ್ಯಾನೇಜ್ಮೆಂಟ್ ಕೂಡ. ಸರಿ, ನಾನು ಗ್ಯಾಪ್ ನೋಡ್ಕೊಂಡೆ, ನಾನು ಆಗ ಹೇಳಿದ್ದು ಮ್ಯಾನೇಜ್ಮೆಂಟ್ ಕೋಟಗಳು ಹೇಳಿದ್ದು. ಇಲ್ಲಿ ಬಿ ಎಸ್ ಸಿ ಆನರ್ ಅಗ್ರಿಕಲ್ಚರ್ ಯೂಸಿಂಗ್ ಮ್ಯಾನೇಜ್ಮೆಂಟ್ ಕೋಟ. ಇಲ್ಲಿ ನಾನು ಹೇಳೋದು ಬಿ ಎಸ್ ಸಿ ಅಗ್ರಿಕಲ್ಚರ್ ಜಿ ಕೆ ವಿ ಕೆ ಕ್ಯಾಂಪಸ್, ಅದರಲ್ಲೂ ಬಂದುಬಿಟ್ಟು ಸ್ವಲ್ಪ ರ್ಯಾಂಕಿಂಗ್ ಜಾಸ್ತಿ ಇರಬೇಕಾಗುತ್ತೆ. ಇಲ್ಲಿ ಎಸ್ ಸಿ ಕೆಟಗರಿಗೆ 11,770 ಇದೆ, ಎಸ್ ಸಿ ರೂರಲ್ವರೆಗೆ 9,985 ಇದೆ, ಜನರಲ್ ಮೆರಿಟ್ 3,565 ಇದೆ, ಕೆಟಗರಿ 1ವರೆಗೆ 4,616 ಇದೆ, 2A ವರೆಗೆ 6,000, 2B ವರೆಗೆ 7,283 ಇದೆ, 3A ಜನರಲ್ವರೆಗೆ 3,897 ಇದೆ, 3A ರೂರಲ್ವರೆಗೆ 5,420 ಇದೆ. ಈ ರೀತಿ ನಿಮಗೆ ವೇರಿ ಆಗುತ್ತೆ, ನೀವು ನೋಡ್ಬೋದು ಯಾವ ರೀತಿ. ಅದನ್ನು ಹಾಸನ್ ಕಾಲೇಜ್ ಆಫ್ ಅಗ್ರಿಕಲ್ಚರ್ ಹಾಸನ್ ವಿದ್ಯಾರ್ಥಿಗಳು ಕೇಳ್ತಿದ್ದೀರಿ, ಅಲ್ಲಿ ಬಯೋಟೆಕ್ನಾಲಜಿ ಮತ್ತು ಬಿ ಎಸ್ ಸಿ ಅಗ್ರಿಕಲ್ಚರ್ ಎರಡು ಕೂಡ ಕೋರ್ಸ್ಗಳಿರುತ್ತೆ. ಅಲ್ಲಿ ನೀವು ನೋಡಿದ್ರೆ ಎಸ್ ಸಿ ಎಸ್ ಟಿಗಳಿಗೆ ಅರೌಂಡು ಬಯೋಟೆಕ್ನಾಲಜಿ 21,635, ಎಸ್ ಟಿ ರೂರಲ್ಲು ಎಸ್ ಸಿ ರೂರಲ್ಲು ಎಸ್ ಟಿ ಅವರಿಗೆ 16,108 ಇದೆ. ಅದೇ ರೀತಿ ಅಗ್ರಿಕಲ್ಚರ್ ನೋಡೋದಾದರೆ ಎಸ್ ಸಿ ಅವರಿಗೆ 11,455, ಎಸ್ ಟಿ ಅವರಿಗೆ 8,976 ಬಂದುಬಿಟ್ಟು ಇರುತ್ತೆ. ಜನರಲ್ ಮೆರಿಟ್ ಅವರಿಗೆ 7,034 ಅಗ್ರಿಕಲ್ಚರ್ಗೆ, ಅದೇ ರೀತಿ ಬಯೋಟೆಕ್ನಾಲಜಿಗೆ 13,941 ಇದೆ. ಈ ರೀತಿ ತ್ರೀ ಬಿ ಅವರಿಗೆ 15,000 ಬಯೋಟೆಕ್ನಾಲಜಿ ಇದೆ, ಅದೇ ರೀತಿ 8,728 ಅಗ್ರಿಕಲ್ಚರ್ ಇದೆ. ಇದೆಲ್ಲ ಫೈನಲ್ ರೌಂಡ್ದು ನಾನು ಹೇಳಿದ ಪ್ರಕಾರ. ತ್ರೀ ಅವರಿಗೆ 7,138 ಇದೆ ಅಗ್ರಿಕಲ್ಚರ್ಗೆ, ಅದೇ ರೀತಿ 2B ಅವರಿಗೆ 13,963, 2A ಅವರಿಗೆ 10,470, 2A ಅವರಿಗೆ 2A ರೂರಲ್ವರೆಗೆ 10,420, 2A ಜನರಲ್ವರೆಗೆ 8,780, ಅದೇ ರೀತಿ ಕೆಟಗರಿ 1ವರೆಗೆ 9,677. ಈ ರೀತಿ ನಿಮ್ಮ ರ್ಯಾಂಕಿಂಗ್ ಬಂದುಬಿಟ್ಟು ವೇರಿ ಆಗುತ್ತೆ. ಈ ಡಿಸ್ಕ್ರಿಪ್ಷನ್ ಅಪ್ಲೋಡ್ ಮಾಡಿರ್ತೀನಿ, ಹೋಗಿ ನೋಡಿ, ನಿಮಗೊಂದು ಐಡಿಯಾ ಬರುತ್ತೆ ನನ್ನ ರ್ಯಾಂಕಿಂಗ್ ಇಷ್ಟೊಳಗಿದೆ. ಈ ಕಾಲೇಜ್ ನಾನು ಎಕ್ಸ್ಪೆಕ್ಟ್ ಮಾಡ್ಬೋದು, ನಂದು ಈ ಕೆಟಗರಿ, ನಂದು ರೂರಲ್ ಇದ್ದರೆ ರೂರಲ್ಲು, ರೂರಲ್ ಇದ್ದರೆ R ಅಂತಿರುತ್ತೆ, 2A ಅಂದರೆ 2A R, GM ಅಂದರೆ GM R, ಆ ರೀತಿ ಕನ್ನಡ ಮೀಡಿಯಂ ಇದ್ದರೆ ಜನ GMK ಅಥವಾ SCK ST K ಕೆಟಗರಿ 1K 1GK ಅದೇ ರೀತಿ ನಿಮಗಿರುತ್ತೆ. ನೀವು ಒಂದು ಕಟ್ ಆಫ್ ಅನಾಲಿಸಿಸ್ ಮಾಡಿ ಆರಾಮಾಗಿ ನೀವು ಲಿಸ್ಟ್ನ ಮಾಡ್ಬೋದು. ಇದು ಇವತ್ತಿನ ವಿಡಿಯೋ. ಥ್ಯಾಂಕ್ ಯು ಫಾರ್ ವಾಚಿಂಗ್.